ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ರೆಸಿಪಿ ಮರಗೆಣಸಿನ ಪಕೋಡ. ಈವ್ನಿಂಗ್ ಟೀ ಜೊತೆ ಬಿಸಿ ಬಿಸಿಯಾದ ಪಕೋಡ ಮಾಡಿಕೊಟ್ರೆ ಎಲ್ಲರೂ ಇದನ್ನು ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗ್ಬೋದು, ಯಾಕಂದರೆ ಅಷ್ಟೊಂದು ಟೇಸ್ಟಿ ಆಗಿರುತ್ತೆ, ಕ್ರಿಸ್ಪಿ ಆಗಿರುತ್ತೆ, ಒಳಗಡೆ ಸ್ವಲ್ಪ ಸ್ಮೂತ್ ಆಗಿರುತ್ತೆ ತಿನ್ನೋದಕ್ಕೆ. ಓಕೆ ಬನ್ನಿ, ಇದು ಹೇಗೆ ಮಾಡೋದಂತ ನೋಡೋಣ. ಆಮೇಲೆ ನಮ್ಮ ಚಾನಲ್ ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ಒಂದು ಸಲ ಸಬ್ಸ್ಕ್ರೈಬ್ ಮಾಡಿಬಿಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ ಅದರಲ್ಲಿ ಬರೋ ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡಿದರೆ ನಾನು ಹಾಕುವ ಹೊಸ ಹೊಸ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಓಕೆ ಬನ್ನಿ, ಈ ಮರಗಣಸಿನ ಪಕೋಡ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಮರಗಣಸಿನ ಪಕೋಡ ಮಾಡೋದಕ್ಕೆ ನಾನೊಂದು ಮರಗಣಸು ತಗೊಂಡಿದ್ದೀನಿ. ನಾನು ಇದು ಫುಲ್ಲು ತಗೋತಾ ಇಲ್ಲ, ಅರ್ಧ ಸಾಕು. ಮೊದಲಿದ್ರೆ ಸಿಪ್ಪೆ ರಿಮೂವ್ ಮಾಡಬೇಕು, ಸೈಡೆಲ್ಲ ಕಟ್ ಮಾಡಿ ತೆಗೆಯೋಣ. ನೋಡಿ, ಫ್ರೆಶ್ ಆಗಿದೆ. ನೆಕ್ಸ್ಟ್ ನೋಡಿ, ಈ ಥರ ಒಂದು ಸ್ಲೈಸರ್ ಯೂಸ್ ಮಾಡಿಬಿಟ್ಟು ಇದನ್ನು ಗ್ರೇಟ್ ಮಾಡಬೇಕು ಈ ಥರ. ನೋಡಿ, ಈ ರೀತಿ ಸಿಗುತ್ತೆ ನಮಗೆ. ಸಿಪ್ಪೆ ಸುಲಿದು ಚೆನ್ನಾಗಿ ವಾಶ್ ಮಾಡಿದ ನಂತರನೇ ಇದನ್ನು ಯೂಸ್ ಮಾಡಬೇಕು. ನೋಡಿ, ಇಲ್ಲಿ ನಾನು ಈ ಅರ್ಧ ಭಾಗ ಮಾತ್ರ ತಗೊಂಡಿರೋದು, ಈ ಥರ ಚೆನ್ನಾಗಿ ತುರಿದಿಟ್ಕೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕೋಣ. ಇದಕ್ಕೆ ಮೊದಲು ಕಡಲೆ ಹುಡಿ ಹಾಕ್ತಾ ಇದ್ದೀನಿ, 3 ಟೀಸ್ಪೂನ್. 3 ಟೀಸ್ಪೂನ್ ಅಂದರೆ ನಾನು ಈ ಥರ ಫುಲ್ಲಾಗಿ ತಗೊಂಡಿದ್ದೀನಿ. ಅದೇ ಥರ ಅಕ್ಕಿ ಹುಡಿ, ಅದು 3 ಟೀಸ್ಪೂನ್ ತಗೊಂಡಿದ್ದೀನಿ. ಖಾರಕ್ಕೆ ಮೆಣಸಿನ ಹುಡಿ 1/2 ಟೀಸ್ಪೂನ್. ಓಕೆ, ಸ್ವಲ್ಪ ಅರಿಶಿನ ಹುಡಿ ಹಾಕ್ತಾ ಇದ್ದೀನಿ, 1/2 ಈರುಳ್ಳಿ, ಸ್ವಲ್ಪ ಕರಿಬೇವು, ಆಮೇಲೆ 1 ಕಾಯಿಮೆಣಸು. ನೆಕ್ಸ್ಟ್ ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಓಂ ಕಾಳು ಹಾಕ್ತಾ ಇದ್ದೀನಿ, ಇದು ಆಪ್ಷನಲ್, ಇದ್ರೆ ಮಾತ್ರ ಹಾಕ್ಕೊಳ್ಳಿ. 1/2 ಟೀಸ್ಪೂನ್ನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿ ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೆಕ್ಸ್ಟ್ ಇದಕ್ಕೆ 1 ಟೀಸ್ಪೂನ್ನಷ್ಟು ಬಿಸಿ ಎಣ್ಣೆ ಹಾಕ್ತಾ ಇದ್ದೀನಿ, ಕ್ರಿಸ್ಪಿಯಾಗಿ ಬರೋದಕ್ಕೆ. ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೆಕ್ಸ್ಟ್ ನಮಗೆ ನೀರೆಷ್ಟು ಬೇಕೋ ನೋಡ್ಕೊಂಡು ಆ್ಯಡ್ ಮಾಡ್ಬೋದು. ಸ್ವಲ್ಪ ನೀರು ಹಾಕ್ತೀನಿ. ಓಕೆ ನೋಡಿ, ಈ ಥರ ಇರಬೇಕು. ನೋಡಿ, ಜಾಸ್ತಿ ನೀರು ಆಗಬಾರ್ದು. ಓಕೆ, ನೆಕ್ಸ್ಟ್ ಇದನ್ನು ಫ್ರೈ ಮಾಡೋಣ. ನೋಡಿ, ಇಲ್ಲಿ ಆಯಿಲ್ ಬಿಸಿ ಆಗಿದೆ, ಇದರಿಂದ ಸ್ವಲ್ಪ ಸ್ವಲ್ಪ ತೆಗೆದುಬಿಟ್ಟು ಫ್ರೈ ಮಾಡೋಣ. ಶೇಪ್ ಬೇಕು ಅಂತ ಏನಿಲ್ಲ, ಯಾವ ಶೇಪಲ್ಲಿ ಬೇಕಿದ್ರೂ ಫ್ರೈ ಮಾಡ್ಬೋದು. ಒಂದು ಬದಿ ಫ್ರೈ ಆಗಲಿ, ಆಮೇಲೆ ತಿರುಗಿಸಿ ಹಾಕೋಣ. ಓಕೆ, ನಾನು ತಿರುಗಿಸಿ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ನಮ್ಮ ಮರಗಣಸಿನ ಪಕೋಡ ರೆಡಿ ಆಗಿದೆ, ಕ್ರಿಸ್ಪಿ ಕ್ರಿಸ್ಪಿ ಆಗಿರುವಂತಹ ಪಕೋಡ ಇದು. ಓಕೆ, ಉಳಿದ ಪಕೋಡ ಇದೇ ರೀತಿ ರೆಡಿ ಮಾಡೋಣ. ನೋಡಿ, ಇವಾಗ ಇದು ರೆಡಿ ಆಗಿದೆ. ಇವಾಗ ನೋಡಿ, ಈ ರೀತಿ ಇರುತ್ತೆ. ನೋಡಿ, ಇದು ಹೊರಗಡೆ ಕ್ರಿಸ್ಪಿ ಆಗಿರುತ್ತೆ, ನೋಡಿ ಒಳಗಡೆ. ನೋಡಿ, ಇಲ್ಲಿ ಮರಗಣಸಿನ ಪಕೋಡ ಇಲ್ಲಿ ರೆಡಿ ಆಗಿದೆ. ಈವ್ನಿಂಗ್ ಸ್ನ್ಯಾಕಿಗೆ ಸೂಪರ್ ಆಗಿರುತ್ತೆ, ಟೀ ಜೊತೆ ತಿನ್ಬಿಟ್ರೆ ಸಾಕು, ಸೂಪರ್ ಆಗಿರುತ್ತೆ. ಸೊ ಎಲ್ಲರೂ ಟ್ರೈ ಮಾಡಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ. ಥ್ಯಾಂಕ್ ಯು.